ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಕಾಂಡಮ್ನ ಬಗ್ಗೆ ನಿಮಗೆ ಗೊತ್ತಿಲ್ಲದ ಕೆಲವು ವಿಚಾರಗಳನ್ನು ತಿಳಿದುಕೊಳ್ಳೋಣ. ಆ ದೇವರು ನಮಗೆ ಕೊಟ್ಟಿರ್ತಕ್ಕಂಥ ಅದ್ಭುತವಾದ ವರನೇ ಸೆಕ್ಸ್. ಇದೊಂದು ಇಲ್ಲಾಂದರೆ ಪ್ರಪಂಚದಲ್ಲಿ ಜೀವನೇ ಇರ್ತಾ ಇರಲಿಲ್ಲ. ಈ ದಿನ ನಾವು ಭೂಮಿ ಮೇಲೆ ಇದ್ದೀವಿ ಅನ್ನೋದಕ್ಕೆ ಕಾರಣನೇ ಸೆಕ್ಸ್. ಮನುಷ್ಯ ಪ್ರಾಣಿಗಳಿಂದ ಹಿಡಿದು ಸಮುದ್ರದಲ್ಲಿರುವ ದೊಡ್ಡ ದೊಡ್ಡ ತಿಮಿಂಗಿಲ್ಲದವರೆಗೂ ಈ ಸೆಕ್ಸ್ ಅನ್ನೋ ಕ್ರಿಯೆ ನಡೆಯುತ್ತೆ. ಸೆಕ್ಸ್ ಅಂದರೆ ಸಂತಾನ ಅಭಿವೃದ್ಧಿ ಮಾತ್ರನೇ. ಆದರೆ ಈಗ ಅದು ನಮ್ಮ ಪ್ರಪಂಚದಲ್ಲಿ ಬಿಸ್ನೆಸ್ ಆಗಿ ಹೋಗಿದೆ. ಅದೇನೇ ಇರಲಿ ಫ್ರೆಂಡ್ಸ್, ನಾವೀಗ ನೇರವಾಗಿ ವಿಷಯಕ್ಕೆ ಬರೋಣ. ಕಾಂಡಮ್ನ ಬಗ್ಗೆ ತಿಳಿದುಕೊಳ್ಳೋಣ, ಬನ್ನಿ. ಈಗಿನ ಜನ್ರೇಷನ್ನಲ್ಲಿ ಕೆಲವರಿಗೆ ತಿನ್ನೋ ಪದಾರ್ಥದ ಹೆಸರೇ ಗೊತ್ತಿರಲ್ಲ, ಆದರೆ ಕಾಂಡಮ್ನ ಬಗ್ಗೆ ತುಂಬ ಚೆನ್ನಾಗಿ ತಿಳ್ಕೊಂಡಿರ್ತಾರೆ. ಕಾಂಡಮ್ ಅನ್ನೋ ಪದವನ್ನು ಲ್ಯಾಟಿನ್ನಲ್ಲಿರುವ ಕಾಂಡಿನ್ ಅನ್ನೋ ಪದದಿಂದ ತೆಗೆದುಕೊಂಡಿದ್ದಾರೆ. ರಾಜರ ಕಾಲದಲ್ಲೂ ಈ ಕಾಂಡಮ್ನ ಬಳಸ್ತಾ ಇದ್ದರು. ಕೆಲವು ರಿಸರ್ಚ್ ಪ್ರಕಾರ ನಮ್ಮ ದೇಶದಲ್ಲಿ ದಿನಕ್ಕೆ 15,000 to 30,000 ಕಾಂಡಮ್ಗಳು ಸೇಲ್ ಆಗ್ತಾ ಇದೆಯಂತೆ. ಆಸ್ಟ್ರೇಲಿಯಾದಲ್ಲಿ ಮಕ್ಕಳಿಗೆ ಸಿಗರೇಟು ಮದ್ಯಪಾನ ಜೊತೆಗೆ ಕಾಂಡಮನ್ನು ಸೇಲ್ ಮಾಡೋದಿಲ್ವಂತೆ. ಮೊದಲು ರಬ್ಬರ್ನಿಂದ ಕಾಂಡಮನ್ನು 1925 ರೆಡಿ ಮಾಡ್ತಾರೆ. ಈ ಪ್ರಪಂಚದಲ್ಲಿ ಉಡುಗೆರೆ ಅತಿ ಹೆಚ್ಚು ಕಾಂಡಮ್ನ ಖರೀದಿ ಮಾಡ್ತಾ ಇದ್ದಾರಂತೆ. ಈಗಿನ ಕಾಲದಲ್ಲಿ ಮದುವೆ ಆದವರು ಕಾಂಡಮ್ನ ಬಳಕೆ ತುಂಬ ಮಾಡ್ತಾ ಇದ್ದಾರೆ. ನಮ್ಮ ಪ್ರಪಂಚದಲ್ಲಿ ಕಾಂಡಮ್ನ ಹೆಚ್ಚು ಬಳಕೆ ಮಾಡೋ ದೇಶ ದಕ್ಷಿಣ ಆಫ್ರಿಕಾ. ಪ್ರೇಮಿಗಳ ದಿನಾಚರಣೆ ದಿನ ಕಾಂಡಮ್ನ ಸೇಲು 2 times ಹೆಚ್ಚು ಬೆಳೆಯುತ್ತಂತೆ. ಒಂದಾನೊಂದು ಕಾಲದಲ್ಲಿ ಒಂದು ಕಾಂಡಮ್ನ 2 times ಬಳಸ್ತಾ ಇದ್ರಂತೆ. ಯಾಕಂದರೆ ಇದರ ಬೆಲೆ ಆಗ ಜಾಸ್ತಿ ಇತ್ತು. 1925 ಡಾಕ್ಟರ್ನ ಅನುಮತಿ ಇಲ್ಲದೆ ಕಾಂಡಮ್ನ ಸೇಲ್ ಮಾಡ್ತಾನೇ ಇರಲಿಲ್ವಂತೆ. ಒಂದು ಕಾಂಡಮ್ನಲ್ಲಿ 6 liters ನೀರಿಡಿಸುತ್ತೆ. ಈ ತಯಾರು ಮಾಡೋ ಕಾಂಡಮು ಅಂದರೆ ಈಗ ತಯಾರು ಮಾಡೋ ಕಾಂಡಮು ಲೆನಿನ್, ಲೆದರ್, ಸಿಲಿಕ್ ಮತ್ತು ಮೀನಿನ ಚರ್ಮದಿಂದ ರೆಡಿಯಾಗ್ತಾ ಇದೆಯಂತೆ. ಮುಂದೆ ಹೋಗ್ತಾ ಹೋಗ್ತಾ ಹೊಸ ವಿಧಾನದಲ್ಲಿ ಕಾಂಡಮ್ನ ರೆಡಿ ಮಾಡ್ತಾರೆ. ಇದರ ಬಗ್ಗೆ ನಿಮಗೆ ಗೊತ್ತಿದ್ದರೆ ಮೇಲ್ ಮಾಡಿ. ಇದು ಫ್ರೆಂಡ್ಸ್ ಇವತ್ತಿನ ಚಿಕ್ಕ ವಿಡಿಯೋ.